ಸೀತಾ, ಲಕ್ಷ್ಮಣ, ಈ ಗಂಗಾ ಮಾತೆಗೆ ನಮಸ್ಕರಿಸಿ ಮುಂದೆ ಹೊರಡೋಣ. ಹಾಗೇ ಆಗಲಿ ಅಣ್ಣ. ವರ್ಷ ವನವಾಸವನ್ನು ಪೂರೈಸುವ ತನಕ ನಮಗೆ ಯಾವ ಕಷ್ಟಗಳು ಬರದಂತೆ ಅನುಕ್ಷಣ ನಮ್ಮನ್ನು ಕಾಪಾಡು ತಾಯಿ. ನಿಜ ಸೀತಾ, ನಿನ್ನ ಮಾತು ಸತ್ಯ.
ಪರಮ ಪಾವನೆಯಾದ ಗಂಗಾ ಮಾತೆ ಎಲ್ಲರ ಕಷ್ಟಗಳನ್ನು ನೀಗಿಸುವ ಅಮೃತ ವರ್ಷಿಣಿ. ಅದೋ ನೋಡು, ನನ್ನ ನಾಮಸ್ಮರಣೆ ಮಾಡುತ್ತಾ ಗುಹರಾಜನು ಇತ್ತಲೇ ಬರುತ್ತಿರುವನು. ರಾಮ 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 ರಘುವಂಶ ಸೋಮ, ರಾಮ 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 ರಘುವಂಶ ಸೋಮ, ರಾಮ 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 ರಘುವಂಶ ಸೋಮ. ಪರಮಾತ್ಮ ರಾಮ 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 ರಘುವಂಶ ಸೋಮ, ಅಮಿತಾರ್ಥ ಜೀವ ರಾಮ ಸುಂದರಾಂಗ, ಕಾಮಿತಾರ್ಥ ಜೀವ ಶ್ಯಾಮ ಸುಂದರಾಂಗ, ರಘುರಾಮ ಶ್ರೀ ರಾಮ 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 ರಘುರಾಮ ಶ್ರೀ ರಾಮ. ಭೂಪ ನಿನ್ನ ನಾಮ ಜಪ ಮಾತ್ರದಿಂದ, ಭೂಪ ನಿನ್ನ ನಾಮ ಜಪ ಮಾತ್ರದಿಂದ, ಭೂಪ ನಿನ್ನ ನಾಮ ಜಪ ಮಾತ್ರದಿಂದ. ಪರಮಾತ್ಮ ಭೂಪ ನಿನ್ನ ನಾಮ ಜಪ ಮಾತ್ರದಿಂದ, ಪಾಪನಾಶವಾಗಿ ಪೋಪುದಯ್ಯ ರಾಮ, ಪಾಪನಾಶವಾಗಿ ಪೋಪುದಯ್ಯ ರಾಮ, ರಘುರಾಮ ಶ್ರೀ ರಾಮ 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 ರಘುರಾಮ ಶ್ರೀ ರಾಮ. ಶ್ರೀರಾಮಚಂದ್ರ ನಮಸ್ಕರಿಸುವೆನು. ಗುಹರಾಜ, ನಿನಗೆ ಮಂಗಳವಾಗಲಿ. ನೀನು ನಿನ್ನ ಪರಿವಾರವು ಕ್ಷೇಮವೇ? ಪರಮಾತ್ಮ ನಿಮ್ಮ ಅನುಗ್ರಹದಿಂದ ನಾವೆಲ್ಲರೂ ಕ್ಷೇಮವಾಗಿದ್ದೇವೆ. ಆದರೆ ಶ್ರೀರಾಮಚಂದ್ರ, ನಿಮಗೆ ಒದಗಿರಬಹುದಾದ 14 ವರ್ಷದ ವಿಷಯವನ್ನು ಕೇಳಿ ನನಗೆ ಬಹಳ ದುಃಖವಾಗಿದೆ. ರಾಮಚಂದ್ರ, ಆ 14 ವರ್ಷದ ವನವಾಸವನ್ನು ನನ್ನ ಈ ಶೃಂಗಬೇರಿಪುರದಲ್ಲಿ ಕಾಲ ಕಳೆಯುತ್ತಾ ನಮ್ಮನ್ನು ಕಾಯಬೇಕೆಂದು ಬೇಡಿಕೊಳ್ಳುವೆನು ತಂದೆ. ಗುಹರಾಜ, ನಿನ್ನ ಪ್ರೀತಿಗೆ ನಾನು ಸೋತಿರುವೆನು. ಪಿತೃವಾಕ್ಯ ಪರಿಪಾಲನೆಯರ್ಥವಾಗಿ ನಾನು ವನವಾಸಕ್ಕೆ ಹೋಗಬೇಕಾಗಿದೆ. ಹಾಗೂ 14 ವರ್ಷಗಳ ಕಾಲ ನಾನು ಪುರಪ್ರವೇಶ ಮಾಡುವುದಿಲ್ಲ ಎಂದು ನನ್ನ ನಿರ್ಬಂಧನೆ. ನೀನು ನನಗೆ ಸಹಾಯ ಮಾಡಲೇಬೇಕೆಂದಿದ್ದರೆ ನಮ್ಮನ್ನು ಈ ಗಂಗಾ ನದಿಯಿಂದ ದಾಟಿಸಿ ನಿನಗೆ ಪುಣ್ಯ ಪ್ರಾಪ್ತಿಯಾಗಲಿ. ಆಹಾ ಆಹಾ, ಪರಮಾತ್ಮ ಶ್ರೀರಾಮಚಂದ್ರ, ಭವಸಾಗರವನ್ನೇ ದಾಟಿಸುವಂತ ನಿಮ್ಮನ್ನು ಈ ಸಣ್ಣ ನದಿಯೊಂದನ್ನು ದಾಟಿಸುವ ಭಾಗ್ಯ ನನ್ನ ಪಾಲಿಗೆ ಬಂತಲ್ಲ ಸ್ವಾಮಿ, ನಾನೇ ಧನ್ಯ. ಪರಮಾತ್ಮ, ನನ್ನದೊಂದು ಪ್ರಾರ್ಥನೆ. ಏನದು ಗುಹರಾಜನೇ? ಪರಮಾತ್ಮ, ಹಿಂದೆ ನೀವು ಮಿಥಿಲಾ ನಗರವನ್ನು ಹೋಗುತ್ತಿರುವಾಗ ಸಣ್ಣ ಕಲ್ಲೊಂದು ನಿಮ್ಮ ಪಾದವನ್ನು ತಾಗಿ ಅದು ಹೆಣ್ಣಾಯಿತಂತೆ. ಇನ್ನು ನನ್ನ ದೋಣಿಯಲ್ಲಿ ಸಣ್ಣ ಪುಟ್ಟ ಕಲ್ಲುಗಳು ಬಹಳವಾಗಿವೆ. ಆ ಕಲ್ಲುಗಳು ನಿಮ್ಮ ಪಾದ ಸ್ಪರ್ಶದಿಂದ ಹೆಣ್ಣಾದರೆ ನನ್ನ ಗತಿಯೇನು ಪರಮಾತ್ಮ? ಗುಹರಾಜ, ನಿನ್ನ ಮನದ ಅಂತರಾಳವನ್ನು ನಾನು ಬಲ್ಲೆನು. ನೀನು ಮನಸ್ಸಿನಲ್ಲಿರುವುದು ನನ್ನ ಪಾದನಗಳು ತೊಳೆದು ಪೂಜಿಸಬೇಕೆಂದಲವೇ ನಿನ್ನ ಆಸೆ? ಹೌದು ಸ್ವಾಮಿ, ನಿನ್ನ ಇಷ್ಟಾರ್ಥ ಸಿದ್ಧಿಸಲಿ. ಧನ್ಯಾಸ್ಮಿತ, ಧನ್ಯನಾದನು ತಂದೆ.
ಪೂಜಿಸಿ ಧನ್ಯನಾದೆನ ರಾಮ. ಪರಮಾತ್ಮ ರಾಜನ ಮಾತನ ಜಾನಕಿಯ ರಮಣನ. ಪರಮಾತ್ಮ ಜನಕರಾಜನ ಮಾತನ ಜಾನಕಿಯ ರಮಣನ ಪೂಜಿಸಿ ಆರಾಧಿಸಿ. ಪರಮಾತ್ಮ ಪೂಜಿಸಿ ಆರಾಧಿಸಿ ಧನ್ಯನಾದೆನ. ಪರಮಾತ್ಮ ಧನ್ಯನಾದೆನ. ಜನಕರಾಜನ ಮಾತನ ಜಾನಕಿಯ ರಮಣನ. ಪರಮಾತ್ಮ ಕಳೆವ ಪರಮಾತ್ಮನ. ರಾಮಚಂದ್ರ ಪಾಪ ಕಳೆವ ಪರಮಾತ್ಮನ ಶ್ರೀರಾಮನ ಪೂಜಿಸಿ ಆರಾಧಿಸಿ. ಪರಮಾತ್ಮ ಪೂಜಿಸಿ ಆರಾಧಿಸಿ ಕನ್ಯನಾದೆನ. ಧನ್ಯನಾದೆನ. ಜನಕರಾಜನ ಮಾತನ ಜಾನಕಿಯ ರಮಣನ. ಜಾನಕಿಯ ರಮಣನ. ಜಾನಕಿಯ ರಮಣನ. ಪರಮಾತ್ಮ ತಾವು ಸ್ವಲ್ಪ ಕಾಲ ವಿಶ್ರಾಂತಿ ತೆಗೆದುಕೊಳ್ಳಿ, ನಾನು ನಾವೇನು ಸಿದ್ಧಪಡಿಸಿ ಬರ್ತೇನೆ. ಹಾಗೆ ಆಗಲ್ಲ. ಹಿಂದಾಂಬಿಗೆ ಧನ್ಯನಾದ ಹಿಂದಾಂಬಿಗೆ ಧನ್ಯನಾದ ರಾಮ. ಹಿಂದಾಂಬಿಗೆ ಧನ್ಯನಾದ ಹಿಂದಾಂಬಿಗೆ ಧನ್ಯನಾದ ರಾಮ. ರಾಮ ಭವಸಾಗರದ ಭವಸಾಗರ ದಾಟಿಸುವ ರಿವರಂ ನದಿ ದಾಟಿಸುವೆ. ಭವಸಾಗರ ದಾಟಿಸುವೆ ಇವರಂ ನದಿ ದಾಟಿಸುವೆ. ಹಿಂದಾಂಬಿಗೆ ಧನ್ಯನಾದ ಹಿಂದಾಂಬಿಗೆ ಧನ್ಯನಾದ ರಾಮ. ರಾಮ ರಾಮ ದೇವದೇವ ನಿನ್ನಂತದಿ ಸಿರಿಯಂದದಿ ಪಾಲಿಸುವೆ. ದೇವದೇವ ನಿನ್ನಂತದಿ ಸಿರಿಯಂದದಿ ಪಾಲಿಸುವೆ. ಹಿಂದಾಂಬಿಗೆ ಧನ್ಯನಾದ ಹಿಂದಾಂಬಿಗೆ ಧನ್ಯನಾದ ರಾಮ. ರಾಮ ಚಿತ್ತಕ್ಕೆ ಮುದವೀವುದು ಚಿತ್ತಕ್ಕೆ ಮುದವೀವುದು
ಹೊಸುತೇಂದ್ರೆ ನೋಡೆ ಇವನಾಳಿ ಬೆರಗುವ ಸೊಬಗ ಇವನಾಳಿ ಬೆರೆಯುವ ಸೊಬಗ ಇವನಾಳಿ ಬೆರೆಯುವ ಸೊಬಗ ಇವನಾಳಿ ಬೆರೆಯುವ ಸೊಬಗ ನೋಡೇ ಸೀತಾ ಇವನಾಳಿ ಬೆರೆಯುವ ಸೊಬಗ ಇವನಾಳಿ ಬೆರೆಯುವ ಸೊಬಗ ಇವನಾಳಿ ಬೆರೆಯುವ ಸೊಬಗ ಇವನಾಳಿ ಬೆರೆಯುವ ಸೊಬಗ ಚಿತ್ತಕ್ಕೆ ಮುದವೀವುದು ಚಿತ್ತಕ್ಕೆ ಮುದವೀವುದು ಕೂಸುತ್ತೇಂದ್ರೆ ನೋಡೆ ಕೂಸುತ್ತೇಂದ್ರೆ ನೋಡೆ ಎತ್ತ ನೋಡೆ ಅತ್ತಲತೆಗಳು ಸೀತಾ ಈ ಪ್ರಕೃತಿ ಸೌಂದರ್ಯವನ್ನು ನೋಡಿದೆಯಾ ಎಷ್ಟೊಂದು ರಮಣೀಯವಾಗಿದೆ ಅತ್ತ ನೋಡು ಫಲಪುಷ್ಪಗಳಿಂದಲೂ ಕೂಡಿದೆ ಜುಳು ಜುಳು ಹರಿಯುವ ಜಲಧಾರೆಗಳು ಆ ಸರೋವರಗಳು ಆ ಶುಕಪಿಕ ನಾದಗಳಿಂದಲೂ ಕೂಡಿದ ಈ ರಮಣೀಯವಾದ ಸ್ಥಳವು ನಮ್ಮ ಮನಸ್ಸಿನ ಕ್ಲೇಶವನ್ನೆಲ್ಲ ದೂರ ಮಾಡಿತ್ತು ಇಂಥ ಒಂದು ಸುಂದರವಾದ ಸ್ಥಳವೇ ಪಂಚವಟಿ ಸೀತಾ ಅರಮನೆಯಲ್ಲಿ ಮುಷ್ಟಾನ್ನ ಭೋಜನಗಳನ್ನು ಸವಿಯುತ್ತಾ ದಾಸರಿಂದ ಸೇವೆ ಮಾಡಿಸಿಕೊಳ್ಳುತ್ತಾ ನಿನ್ನನ್ನು ಈ ಕಾಡಿಗೆ ತಂದು ನಿನಗೆ ಬೇಸರ ಉಂಟಾಯಿತೆ ಸ್ವಾಮಿ, ಇದೇನು ಹೀಗೆ ಹೇಳುತ್ತಿರುವಿರಿ? ಪತಿಯೇ ಪ್ರತ್ಯಕ್ಷ ದೈವ, ಪತಿಯ ಸೇವೆಯೇ ಪರಮಾತ್ಮನ ಸೇವೆ. ನಿಮ್ಮ ಆಸರೆ ನನಗೆ ಅರಮನೆ, ನಿಮ್ಮ ಮಧುರೋಕ್ತಿಗಳೇ ನನಗೆ ಅಮೃತಪಾನ. ದೇವ ಕ್ಷಣ ಕ್ಷಣಕ್ಕೂ ಮುತ್ತು ರತ್ನಗಳನ್ನು ಬಯಸಿದ್ದರು ಇಲ್ಲಿಲ್ಲವಾದರೂ ಗಂಧ ಪುಷ್ಪಗಳಿಗೇನು ಕೊರತೆ ಇಲ್ಲ. ಹಂಸ ತುಲಿಕ ತಲ್ಪವಿಲ್ಲದಿದ್ದರೂ ದರ್ಭಾಸನಕ್ಕೆ ಏನೂ ಕೊರತೆ ಇಲ್ಲ. ಇಂತಹ ಪ್ರಕೃತಿಯ ಮಡಿಲ ತೀರವೇ ಈ ಪಂಚವಟಿ. ಹೀಗಿರುವಾಗ ನನಗಿನ್ನೇನು ಬೇಕಾಗಿದೆ? ಸೀತಾ, ಲಕ್ಷ್ಮಣ ನಿರ್ಮಿಸಿರುವ ಈ ಪರ್ಣಶಾಲೆಯನ್ನು ನೋಡಿದ್ಯಾ? ಎಷ್ಟೊಂದು ಚಮತ್ಕಾರವಾಗಿದೆ. ನಾವು 14 ವರ್ಷಗಳ ಕಾಲ ವನವಾಸವನ್ನು ಸಂತೋಷವಾಗಿ ಇಲ್ಲಿಯೇ ಕಾಲ ಕಳೆಯಬಹುದು. ಹೌದು ಸ್ವಾಮಿ. ಸ್ವಾಮಿ, ಆಶಾ ಜೀವನ ಶುಭ ದಿನ, ಹೊಸತನವನ್ನು ನಾ ಕಂಡೆನ. ಆಶಾ ಜೀವನ ಶುಭ ದಿನ, ಹೊಸತನವನ್ನು ನಾ ಕಂಡೆನ. ಆಶಾ ಜೀವನ ಶುಭ ದಿನ, ಕಲೆಯೇ ಒಲವೇ, ಕಲೆಯೇ ಒಲವೇ, ಹೊಸತನದಲ್ಲಿ ನಾ ಕಂಡೆನ. ಆಶಾ ಜೀವನ ಶುಭ ದಿನ, ಹೊಸತನವನ್ನು ನಾ ಕಂಡೆನ. ಆಶಾ ಜೀವನ ಶುಭ ದಿನ. ಅರಳಿ ನಿಂತ ಕುಸುಮ ಕೆಂದಾವರೆ ನಗುತ್ತಿದೆ. ಅರಳಿ ನಿಂತ ಕುಸುಮ ಕೆಂದಾವರೆ ನಗುತ್ತಿದೆ. ರಂಗ ಸಂಗದ ಸಂಗ ಸುಖದಲ್ಲಿ, ಭೃಂಗ ಸಂಗದ ಸಂಗ ಸುಖದಲ್ಲಿ ನನ್ನಿನ ಮರೆತೆನು. ಹೊಸತನ ಕಂಡೆನ. ಆಶಾ ಜೀವನ